ಉದ್ಯೋಗಿಯ ರಾಜೀನಾಮೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಉದ್ಯೋಗಿಯು ತನ್ನ ಉದ್ಯೋಗವನ್ನು ತ್ಯಜಿಸಿ ಒಮ್ಮೆ ರಾಜೀನಾಮೆಯನ್ನು ಕೊಟ್ಟ ನಂತರ ಆ ರಾಜೀನಾಮೆಯನ್ನು ಸಂಬಂಧಪಟ್ಟ ಪ್ರಾಧಿಕಾರ ಅಥವಾ ಮೇಲಧಿಕಾರಿ ಅದನ್ನು ಸ್ವೀಕರಿಸಿದ ನಂತರ ಅದನ್ನು ಹಿಂದಕ್ಕೆ ಪಡ್ಕೋಬೋದೇ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಈ ಒಂದು ಪ್ರಕರಣದ ಪೂರ್ತಿ ಜಡ್ಜ್ಮೆಂಟನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಕಾನೂನಿನ ಅರಿವಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ಪ್ರಕರಣದ ಪೂರ್ತಿ ಅಂಶವನ್ನು ನೋಡೋದಾದರೆ, ಇದರಲ್ಲಿ ಮೇಲ್ಮನವಿದಾರರು ಏನಿರ್ತಾರೆ, ಇವರು ಅನುದಾನಿತ ಒಂದು ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ನೇಮಕ ಆಗಿರ್ತಾರೆ, ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಅನಂತರದಲ್ಲಿ ಅವರು ತನ್ನ ಹುದ್ದೆಯನ್ನು ತ್ಯಜಿಸೋದಾಗಿ ರಾಜೀನಾಮೆ ಪತ್ರವನ್ನು ನೀಡಿರ್ತಾರೆ. ಅಲ್ಲಿನ ಒಂದು ಆಡಳಿತ ಮಂಡಳಿ ಏನಿರ್ತದೆ ಅವರ ರಾಜೀನಾಮೆಯನ್ನು ಅಂಗೀಕರಿಸಿರ್ತಾರೆ. ಅನಂತರದಲ್ಲಿ ಅವರು ಮತ್ತೆ ತನ್ನ ಹುದ್ದೆಗೆ ಸೇರೋದಾಗಿ ಮತ್ತು ರಾಜೀನಾಮೆ ಏನು ನೀಡಿರ್ತಾರೆ ಅದನ್ನು ವಾಪಸ್ ಪಡ್ಕೊಳ್ಳೋದಾಗಿ ಒಂದು ಪತ್ರವನ್ನು ಬರೆದು ಅಂಚೆ ಮೂಲಕ ಕಳಿಸಿರ್ತಾರೆ. ಅದು ಕಳಿಸಿ ನಂತರದಲ್ಲಿ ಅವರು ಶಾಲೆಗೆ ಹಾಜರಾಗಿ ಸಹಿಯನ್ನು ಹಾಜರಾತಿ ಪುಸ್ತಕಕ್ಕೆ ಸಹಿಯನ್ನು ಮಾಡೋದಕ್ಕೆ ಹೋಗ್ತಾರೆ. ಆವಾಗ ಅಲ್ಲಿನ ಒಂದು ಪ್ರಿನ್ಸಿಪಾಲ್ ಅಂದರೆ ಮುಖ್ಯಸ್ಥರು ಏನಿರ್ತಾರೆ, ಶಾಲಾ ಮುಖ್ಯಸ್ಥರು ಏನಿರ್ತಾರೆ, ಅವರು ಇಲ್ಲ ನಿಮ್ಮನ್ನು ಸೇವೆಯಿಂದ ಬಿಡುಗಡೆ ಮಾಡಲಾಗಿದೆ, ಹಾಗಾಗಿ ನೀವು ಸಹಿಯನ್ನು ಮಾಡಬೇಡಿ, ನೀವು ಹಾಜರಾಗುವಂಗಿಲ್ಲ ಅಂತೇಳಿ ಹೇಳ್ತಾರೆ. ಇದರ ವಿರುದ್ಧ ಅವರು ಈ ಮೇಲ್ಮನವಿಯನ್ನು ಸಲ್ಲಿಸಿ ಇದು ಸುಪ್ರೀಂ ಕೋರ್ಟ್ಗೆ ಬಂದಿರುತ್ತೆ. ಸೊ ಹಾಗಾಗಿ ಒಮ್ಮೆ ರಾಜೀನಾಮೆಯನ್ನು ನೀಡಿ ಅದು ಅದರ ಸಂಬಂಧಪಟ್ಟ ಪ್ರಾಧಿಕಾರದವರು ಏನಿರ್ತಾರೆ ಅದನ್ನು ಅಂಗೀಕರಿಸಿದ ಮೇಲೆ ತಿರ್ಗ ಮತ್ತೆ ಆ ಒಂದು ರಾಜೀನಾಮೆಯನ್ನು ಹಿಂದಕ್ಕೆ ಪಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ತನ್ನ ಒಂದು ಮಹತ್ವದ ತೀರ್ಪನ್ನು ಶ್ರೀ ರಾಮ ಮನೋಹರ್ ಬಂಡೆ ವರ್ಸಸ್ ಉತ್ತರಾಂತಿ ಮಂಡಲ್ ಅಂಡ್ ಅದರ್ಸ್ ಈ ಒಂದು ಪ್ರಕರಣದಲ್ಲಿ ನೀಡಿದೆ. ಈ ಪ್ರಕರಣದ ಪೂರ್ತಿ ಜಡ್ಜ್ಮೆಂಟನ್ನು ನೋಡೋದಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪೂರ್ತಿ ಜಡ್ಜ್ಮೆಂಟನ್ನು ನೋಡ್ಬೋದಾಗಿರುತ್ತೆ. ಈ ಒಂದು ಪ್ರಕರಣದಿಂದ ತಿಳಿಯುವಂಥ ಅಂಶ ಅಂತಂದರೆ, ಯಾವುದೇ ಒಂದು ರಾಜೀನಾಮೆಯನ್ನು ಯಾವುದೇ ಒಬ್ಬ ಉದ್ಯೋಗಿ ರಾಜೀನಾಮೆಯನ್ನು ನೀಡಿದ ನಂತರ ಆ ರಾಜೀನಾಮೆಯನ್ನು ಆ ಸಂಬಂಧಪಟ್ಟ ಪ್ರಾಧಿಕಾರ ಅಥವಾ ಮೇಲಧಿಕಾರಿ ಏನಿರ್ತಾರೆ ಅವರು ಅಂಗೀಕರಿಸೋದಕ್ಕಿಂತ ಮೊದಲು, ಅಂದರೆ ಆ ರಾಜೀನಾಮೆಯನ್ನು ಅಂಗೀಕರಿಸಲು ಯಾರಿಗೆ ಅಧಿಕಾರ ಇರುತ್ತೆ ಅವರು ಆ ಪ್ರಾಧಿಕಾರ ಅಂಗೀಕರಿಸೋದಕ್ಕಿಂತ ಮೊದಲು ಬೇಕಾದರೆ ರಾಜೀನಾಮೆಯನ್ನು ಹಿಂದಕ್ಕೆ ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಆದರೆ ಒಮ್ಮೆ ರಾಜೀನಾಮೆಯನ್ನು ಅಂಗೀಕರಿಸಲಾಗಿದೆ ಅಂತೇಳಿ ದೃಢೀಕರಿಸಿದರೆ ಆನಂತರದಲ್ಲಿ ಅದು ಆ ರಾಜೀನಾಮೆಯನ್ನು ಹಿಂದಕ್ಕೆ ಪಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋದು ಈ ಒಂದು ಪ್ರಕರಣದಿಂದ ಗೊತ್ತಾಗುವಂಥ ಅಂಶ ಆಗಿರುತ್ತೆ.